ಕೋಲಾರ ಜಿಲ್ಲೆಯ ಮಹತ್ವಾಕಾಂಕ್ಷಿ ಕುಡಿಯುವ ನೀರಿನ ಯೋಜನೆ ಯರಗೋಳು ಸನ್ಮಾನ್ಯ ಕುಮಾರಸ್ವಾಮಿ ಅವರ ಒಂದು ಆಡಳಿತಾವಧಿಯಲ್ಲಿ ಪ್ರಾರಂಭಗೊಂಡು ನಂತರ ದಿನಗಳಲ್ಲಿ ವಿಳಂಬ ಆಗಿ ಯಾವುದೋ ಕಮಿಷನ್ ಸಿಗ್ತದೆ ಆ ಒಂದು ಕಾರ್ಯ ಮಾತ್ರ ಯೋಜನೆ ತಗೊಂಡು ಅಂದ್ರೆ ಈಗಾಗಲೇ ನಮ್ಮ ಪ್ರವೀಣ್ ಶೆಟ್ಟಿ ಸಾಹೇಬ್ ಹೇಳಿದಂಗೆ ಪೈಪ್ ಲೈನ್ ನ ಮುಂಚೂಣಿಯಲ್ಲಿ ತಗೊಂಡ್ರು ಯಾಕಂದ್ರೆ ಅಲ್ಲಿ ಅನಗರ್ ಲಾಭ ಇದೆ, ರಾಜಕೀಯ ಒಂದು ಲಾಭ ಇದೆ ಅಂತ ಹೇಳಿ ಅದನ್ನ ನಾವು ಬಳಸ್ಕೊಂಡು ಇದನ್ನ ನೆನೆಗುದಿಗೆ ಬಿತ್ತು. ಅಂತ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟ ಸಂಘಟನೆಗಳು ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಘಟಕದಿಂದ ಒಂದು ಅನುಮತಿ ಪಡೆದು ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು ನಿರಂತರವಾದಂಥ ಒಂದು ಹೋರಾಟ ಕೈಗೊಂಡು ಇಲ್ಲಿಂದ ಕೋಲಾರದಿಂದ ಏನು ಒಂದು ರಾಜಧಾನಿಗೆ ಪಾದಯಾತ್ರೆ ಬೈಕ್ ರ್ಯಾಲಿ ಮೂಲಕ ಹೋರಾಟ ಕೈಗೊಂಡು ಇವತ್ತಿನ ದಿವಸ ಆ ವಿಳಂಬನ ಶೀಘ್ರಗತಿಯಲ್ಲಿ ಮಾಡೋ ನಿಟ್ಟಿನಲ್ಲಿ ಅವ್ರದ್ದೇ ಆದಂಥ ಒಂದು ಕನ್ನಡ ಪರ ಸಂಘಟನೆಗಳ ಒಂದು ವಿಶೇಷವಾಗಿ ಕರವೇ ಒಂದು ಶ್ರಮ ಸಾಕಷ್ಟಿದೆ. ಅದರ ಒಂದು ಭಾಗವಾಗಿ ಇವತ್ತು ದಿವಸಕ್ಕೆ ಒಂದು ಕೋಡಿ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ಬಾಗಿನ ಅರಿಸಬೇಕು, ಅದಕ್ಕೆ ಗೌರವ ಸೂಚಿಸಬೇಕು ಅಂತೇಳಿ ಏನು ಒಂದು ಕನ್ನಡಾಂಬೆಯ ಒಂದು ಆಶೀರ್ವಾದ ಪಡೆಯುವ ನಿಟ್ಟಿನಲ್ಲಿ ಇಲ್ಲಿ ಬಂದು ಇವತ್ತು ದಿವಸ ಬಾಗಿನ ಅರ್ಪಿಸುವಂಥದ್ದಾಗಿದೆ. ಒಂದು ಕೇಂದ್ರ ಒಂದು ರಾಜ್ಯದ ನಾಯಕರುಗಳು ಮತ್ತು ಜಿಲ್ಲಾ ನಾಯಕರುಗಳು ತಾಲೂಕು ನಾಯಕರುಗಳು ಜೊತೆಯಾಗಿ JDS ಕುಮಾರಣ್ಣನ JDS ಪಕ್ಷದ ಒಂದು ಎಲ್ಲ ಕಾರ್ಯಕರ್ತರುಗಳು ಒಗ್ಗೂಡಿ ಇವತ್ತು ದಿವಸ ಬಾಗಿನ ಅರ್ಪಿಸುವಂಥದ್ದು ತುಂಬ ಉತ್ತಮವಾದಂಥ ಕಾರ್ಯಕ್ರಮ. ಒಂದು ನಮ್ಮ ಹಿರಿಯರು ಹೇಳಿದಂಗೆ ಶೀಘ್ರದಲ್ಲೇ ಕುಡಿಯುವ ನೀರನ್ನು ಪ್ರತಿಯೊಬ್ಬ ವ್ಯಕ್ತಿಯು ಅಂದರೆ ಕೋಲಾರ ಜಿಲ್ಲೆಯ ಪ್ರತಿಯೊಬ್ಬ ಮನೆಗೂ ಕೂಡ ಕುಡಿಯುವ ನೀರನ್ನು ಅತಿ ಶೀಘ್ರದಲ್ಲಿ ಕೊಡಬೇಕಂತೇಳಿ ಸರ್ಕಾರಕ್ಕೆ ಏನು ಒತ್ತಾಯ ಮಾಡಿದರೆ ಅದು ಸ್ವಾಗತಾರ್ಹ. ಅಂಥ ಒಂದು ಕಾರ್ಯಗಳಿಗೆ ಎಲ್ಲ ಕ್ಷೇತ್ರದ ಜನತೆ ಕೂಡ ಅವರಿಗೆ ಸಹಕಾರ ಕೊಡ್ತದೆ. ಮತ್ತು ಇದೊಂದೇ ಅಲ್ಲ, ಯಾವುದೇ ಕ್ಷೇತ್ರದಲ್ಲಿ ಕನ್ನಡಿಗರಿಗೆ ಅನ್ಯಾಯದ ಸಂದರ್ಭದಲ್ಲಿ ಮೊದಲ ಧ್ವನಿ ಎತ್ತದು ಕರವೇ ಒಂದು ಸಂಸ್ಥೆ. ಆ ಕರವೇ ಸಂಸ್ಥೆಗೆ ಎಲ್ಲರೂ ಕನ್ನಡದ ಪ್ರತಿಯೊಬ್ಬ ನಾಗರಿಕರು ಕೂಡ ಅವರಿಗೆ ಗೌರವ ಒಂದು ವಂದನೆ ಸಲ್ಲಿಸೋದ್ರ ಮೂಲಕ ಅವರ ಸಹಕಾರ ಪಡೆಯೋಣ. ಕರ್ನಾಟಕದಾಗ ಮತ್ತು ಕನ್ನಡಿಗನೇ ಅನ್ಯಾಯದಾಗ ಹೋರಾಟಕ್ಕೆ ನಿಲ್ಲುವಂಥದ್ದು ಮೊದಲ ಮುಂಚೂಣಿಯಲ್ಲಿರ್ತಕ್ಕಂಥದ್ದು ಕರವೇ ಸಂಸ್ಥೆ. ಅವರಿಗೆ ಎಲ್ಲರ ರೀತಿಯಲ್ಲೂ ಕೋಲಾರ ಸಮಸ್ತ ಜನತೆಯ ಒಂದು ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.